ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಈ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ಬೆಲ್ ಐಕನನ್ನು ಕೂಡ ಮೊದಲಾಗಿ ನೋಡೋದಕ್ಕೆ ಕ್ಲಿಕ್ ಮಾಡಿ. ಓಕೆ, ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ವೀಕ್ಷಕರಿಗೆಲ್ಲ ನಮಸ್ಕಾರ. ಲಕ್ಷ್ಮೀ ಪಾಕಶಾಲೆ ಅಭಿಮಾನಿಗಳಿಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಮಸಾಲ ಟೀ ಮಾಡಬೇಕಂತ ಇದ್ದೀನಿ. ಈ ಮಸಾಲ ಟೀ ಏನಕ್ಕಪ್ಪ ಅಂದರೆ ತುಂಬ ಕೋಲ್ಡ್ ಆಗಿದೆ, ವಾತಾವರಣ ಬೇರೆ ತುಂಬ ಕೋಲ್ಡ್ ಇದೆ. ಅದಕ್ಕೆ ಇದು ಕುಡಿದ್ರೆ ಸ್ವಲ್ಪ ಬಾಡಿ ಎಲ್ಲ ಹೀಟ್ ಆಗುತ್ತಂತ. ಓಕೆ, ಇದನ್ನು ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡೋಣ. 1 ಇಂಚಷ್ಟು ನಾನು ಇಲ್ಲಿ ಶುಂಠಿ ತೊಗೊಂಡಿದ್ದೀನಿ, ಮತ್ತು 2 ಪೀಸಷ್ಟು ಏಲಕ್ಕಿ, 4ರಿಂದ 5 ಕರಿಮೆಣಸು, 4 ಪೀಸಷ್ಟು ಲವಂಗ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಶುಗರ್, 1 ಟೇಬಲ್ ಸ್ಪೂನಷ್ಟು ಚಹಾ ಪೌಡರ್, ನೀವೇನಂತೀರ ಚಹಾ ಪತ್ತಿ, 1 ಕಪ್ಪಷ್ಟು ಹಾಲು. ಓಕೆ, ಇದನ್ನು ಮಾಡೋ ವಿಧಾನ ನೋಡೋಣ. ಓಕೆ, ಮೊದಲೇದಾಗಿ ಈ ಥರ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಟ್ಕೊಳ್ಳಿ, 1-2 ಕಪ್ಪಷ್ಟು. ಓಕೆ, ನೆಕ್ಸ್ಟ್ ಅದನ್ನು ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ. ಓಕೆ, ನಾನು ಮೊದಲೇದಾಗಿ ಈ ಥರ ಒಂದು ಕಲ್ಲು ತೊಗೊಂಡಿದ್ದೀನಿ, ಒಳ್ಕಲ್ಲು. ಇದಕ್ಕೇನೆ ಇವಾಗ ನಾನು ಶುಂಠಿ ಹಾಕೋತಿದ್ದೀನಿ, ಮತ್ತು ನೆಕ್ಸ್ಟು ಏಲಕ್ಕಿ. ಓಕೆ, ಇದಕ್ಕೇನೆ ಇವಾಗ ನಾನು ಕರಿಮೆಣಸು ಹಾಕೋತಿದ್ದೀನಿ. ಓಕೆ, 4 ಲವಂಗ. ಇದನ್ನು ಚೆನ್ನಾಗಿ ಇವಾಗ ಪೇಸ್ಟ್ ಮಾಡ್ಕೋತೀನಿ ನಾನು. ಆದಷ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇದೇನಿರುತ್ತಲ್ಲ ಚಹಾದಲ್ಲಿ ಎಲ್ಲ ಕರಗೋಗ್ಬೇಕಿದ್ರು. ಓಕೆ, ಇದು ಇವಾಗ ಆಲ್ಮೋಸ್ಟ್ ಸಣ್ಣ ಆಗಿದೆ ನೋಡಿ, ಈ ಥರ ಆಗಿದೆ. ಇದನ್ನ ಇವಾಗ ನೀರು ಇಟ್ಕೊಂಡಿದ್ನೆಲ್ಲ ನೀರಿಗೆ ಹಾಕೋತಿದ್ದೀನಿ. ಓಕೆ, ಇದು ನೀರು ಬಾಯ್ಲ್ ಆಗ್ತಾಯಿದೆ. ಇದಕ್ಕೇ ಇವಾಗ ನಾನು ಕುಟ್ಟಿದಂಥ ಮಸಾಲ ಹಾಕೋತಿದ್ದೀನಿ. ಓಕೆ, ನೆಕ್ಸ್ಟ್ ಇದಕ್ಕೆ ಇವಾಗ ಇದಕ್ಕೇ ನಾನು ಚಹಾ ಪೌಡರ್ ಹಾಕೋತಿದ್ದೀನಿ, ಸಕ್ಕರೆ. ಓಕೆ, ಇದು ಇವಾಗ ಚೆನ್ನಾಗಿ ಕುಕ್ ಆಗ್ತಿದೆ. ಇದಕ್ಕೇ ಇವಾಗ ನಾನು ಹಾಲು ಹಾಕ್ತಿದ್ದೀನಿ. ಹಾಲು ಹಾಕಿದ ಮೇಲೆ ಏನಿಲ್ಲ ಅಂದರೂ 5 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು ಅದನ್ನು. ಓಕೆ, ಇದು ಇವಾಗ 5 ಮಿನಿಟ್ಸ್ ಆಗಿದೆ. ಮಸಾಲ ಟೀ ಚೆನ್ನಾಗಿ ಕುಕ್ ಆಗ್ತಿದೆ. ಇದನ್ನ ಇವಾಗ ಸೋಸ್ಕೊತಿದ್ದೀನಿ ನಾನು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ನಾ ಮಾಡಿರುವಂಥ ಈ ಮಸಾಲ ಟೀ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತು ಹೀಗೆ ಮುಂದಿನ ರೆಸಿಪಿ ಒಂದಿಗೆ ಬರ್ತೀನಿ. ಬಾಯ್ ಬಾಯ್.